ಇತ್ತೀಚೆಗಂತೂ ಪ್ರತಿಯೊಬ್ಬರಲ್ಲೂ ಕೆಮ್ಮು ನೆಗಡಿ ಕಫ ಗಂಟಲು ನೋವು ಈ ಥರದ್ದೆಲ್ಲ ಕಾಮನ್ ಆಗಿಬಿಟ್ಟಿದೆ. ಅದರಲ್ಲೂ ಮಕ್ಕಳಿಗೂ ಕೂಡ ತುಂಬಾ ಈ ಪ್ರಾಬ್ಲಮ್ ತುಂಬಾ ಕಾಡ್ತಾ ಇದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಒಂದು ಮನೆಮದ್ದನ್ನು ತೊಗೊಂಬಂದಿದ್ದೀನಿ. ಇದೊಂದು ಮ್ಯಾಜಿಕಲ್ ಪ್ರೀಮಿಕ್ಸ್ ಅಂತ ಹೇಳ್ಬೋದು. ಈಗ ನೋಡ್ತಿರ್ಬೋದು ಈ ಪೌಡ್ರ್ ಏನಿದೆ ನೋಡಿ, ಇದನ್ನು ನೀವು ರೆಡಿ ಮಾಡಿಕೊಂಡು ಆರಾಮಾಗಿ 1 ವೀಕ್ ಅಥವಾ 1 ಮಂತ್ವರೆಗೂ ನೀವು ಬಳಸ್ಬೋದು. ಆದರೆ ನಾನೇನು ರೆಕಮೆಂಡ್ ಮಾಡ್ತೀನಿ ಅಂದರೆ 1 ಮಂತ್ ಅಥವಾ 1 ವೀಕ್ವರೆಗೂ ಮಾಡ್ಕೊಳ್ಳೋಕ್ಕಿಂತ ಇದನ್ನು ಒಂದು 2 to 3 ಡೇಸ್ವರೆಗೂ ಆಗುವಷ್ಟು ಮಾತ್ರ ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ಳಿ. ಯಾಕಂದರೆ ಫ್ರೆಶ್ ಆಗಿ ನೀವು ಮಾಡಿಕೊಂಡು ಇದನ್ನು ಸೇವಿಸಿದ್ರೆ ತುಂಬಾ ಎಫೆಕ್ಟ್ ಇರುತ್ತೆ. ಇವಾಗ ನೋಡಿ, ನಾನು ಕೂಡ ಇಲ್ಲಿ ಒಂದು 2 ರಿಂದ 3 ದಿನ ಆಗುವಷ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿ, ಮೊದಲನೇದಾಗಿ 1/4 ಕಪ್ಪಷ್ಟು ಲವಂಗ ತೊಗೊಂಡಿದ್ದೀನಿ. ಹಾಗೆಯೇ 1/4 ಕಪ್ಪಷ್ಟು ಒಣ ಶುಂಠಿ. ನಿಮ್ಮ ಹತ್ರ ಸಿಗಲಿಲ್ಲ ಅಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ಮಾಡ್ತಿರ್ಬೇಕಾದ್ರೆ ಹಸಿ ಶುಂಠಿನ ಬಳಸ್ಬೋದು. ಹಾಗೆ 1/4 ಕಪ್ ಆಗುವಷ್ಟು ಅಜ್ವಾಯಿನ್ ತೊಗೊಂಡಿದ್ದೀನಿ, 1/4 ಕಪ್ಪಷ್ಟು ಮೆಣಸು. ಇಷ್ಟು ಸಾಕು. ಇದಕ್ಕೆ ನೋಡಿ, ಅರಿಶಿನ ನಿಮ್ಮ ಹತ್ರ ಫ್ರೆಶ್ ಆಗಿ ಆರ್ಗ್ಯಾನಿಕ್ ಅರಿಶಿನ ಸಿಕ್ಕರೆ ಅದನ್ನು ಬಳಸಿ. ಇಲ್ಲಾಂದರೆ ಅರಿಶಿನ ಬೇರನ್ನು ತೊಗೊಂಬಂದು ಜಜ್ಜಿ ಪೌಡ್ರ್ ಮಾಡಿಕೊಂಡು ಹಾಕೋಬೇಕಾಗತ್ತೆ. ನೋಡಿ, ಈಗ ಇದನ್ನೆಲ್ಲವನ್ನು ನಾನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳಿ. ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಮಾಡ್ಕೊಳ್ಳಿ. ತರ್ತರಿ ಆದರೂ ಏನು ತೊಂದರೆ ಇಲ್ಲ. ಸೊ ನಾನು ಇದನ್ನು ಪೌಡ್ರ್ ಮಾಡ್ಕೊಂಬರ್ತೀನಿ. ತುಂಬಾ ಎಫೆಕ್ಟಿವ್ ಆಗಿರುವಂಥ, ನೀವು ನಂಬೋಕ್ಕೆ ಆಗಲ್ಲ, ಇದು ಒಂದು ಮ್ಯಾಜಿಕಲ್ ಡ್ರಿಂಕ್ ಅಂತ ಹೇಳ್ಬೋದು. ಮಕ್ಕಳಿಗಂತೂ ತಕ್ಷಣವೇ ಎಫೆಕ್ಟಿವ್ ಆಗಿ ಪರಿಣಾಮ ಬೀರುತ್ತೆ ಇದು. ಇದಕ್ಕೆ ನಾನೇ ಸಾಕ್ಷಿ ಅಂತ ಹೇಳ್ಬೋದು. ಸೊ ನೋಡಿ, ಇದನ್ನು ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಇದನ್ನು ಒಂದು ಚಿಕ್ಕ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೋಡಿ, ನನ್ನ ಹತ್ರ ಇರೋದಿದು ಆರ್ಗ್ಯಾನಿಕ್ ಅರಿಶಿನ, ಪ್ಯೂರ್ ಅರಿಶಿನ ಪುಡಿ. ಇದು ಸಿಕ್ಕರೆ ನೀವು ಹಾಕ್ಕೊಳ್ಳಿ. ಬೇರೆ ಕೆಮಿಕಲ್ ಇರುವಂಥದ್ದು ಅರಿಶಿನ, ಯಾವುದ್ಯಾವುದೋ ಅರಿಶಿನ ಬಳಸಬಾರ್ದು. ಒಳ್ಳೆಯ ಕ್ವಾಲಿಟಿ ಅರಿಶಿನವನ್ನು ನೀವು ಇಲ್ಲಿ ಬಳಸಬೇಕಾಗತ್ತೆ. ಆವಾಗ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಅಥವಾ ನಾನು ಹೇಳಿದಾಗೆ ಅರಿಶಿನ ಬೇರನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಈಗ ನೋಡಿ, ಇದು ಪ್ರೀಮಿಕ್ಸ್ ಏನಿದೆ ನೋಡಿ ರೆಡಿ ಆಯಿತು. ಕೆಮ್ಮು ಕಫ ನೆಗಡಿ ಯಾವುದೇ ನಿಮಗೆ ಸಮಸ್ಯೆ ಬರಲಿ, ಅದಕ್ಕೆ ಇದೊಂದೇ ಮನೆ ಮದ್ದು ಅಂತ ಹೇಳ್ಬೋದು. ತುಂಬ ಎಫೆಕ್ಟಿವ್ ಆಗಿದೆ. ಟ್ರಸ್ಟ್ ಮೀ, ನೀವು ಇದು ವಿಡಿಯೋ ನೋಡಾದಮೇಲೆ ನೀವು ಕೂಡ ನಿಮ್ಮ ಮನೆಯಲ್ಲಿ ಖಂಡಿತವಾಗ್ಲೂ ಈ ಪ್ರೀಮಿಕ್ಸನ್ನು ಮಾಡಿ ಈ ಥರ ಒಂದು ಗ್ಲಾಸ್ ಬಾಟಲಲ್ಲೋ ಅಥವಾ ಸ್ಟೀಲ್ ಡಬ್ಬದಲ್ಲೋ ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳಿ. ಸೊ ನಾನು ಕೂಡ ಇಲ್ಲಿ ನೋಡಿ ಒಂದು ಗ್ಲಾಸ್ ಜಾರ್ನಲ್ಲಿ ಸ್ಟೋರ್ ಮಾಡಿಕೊಂಡು ಇಟ್ಕೊಳ್ತೀನಿ. ಏರ್ ಟೈಟ್ ಆಗಿರುವಂಥ ಒಂದು ಜಾರ್ನಲ್ಲಿ ಇಟ್ಕೊಳ್ಳಿ. ಆವಾಗ ಫ್ರೆಶ್ ಆಗಿ ಇರುತ್ತೆ. ಎಷ್ಟು ದಿನ ಆದರೂ ಕೂಡ ಫ್ರೆಶ್ ಆಗಿ ನಿಮಗೆ ಬಳಸ್ಬೋದು ನೀವು. ಆದರೆ ಆದಷ್ಟು ಕಡಿಮೆ ಕ್ವಾಂಟಿಟಿನ ನೀವು ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ಳಿ. ಸೊ ಇವಾಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದಷ್ಟೇ ಅಲ್ಲದೆ ಇದ್ರ ಜೊತೆ 1-2 ಮ್ಯಾಜಿಕಲ್ ಇಂಗ್ರೀಡಿಯೆಂಟ್ಸ್ ಕೂಡ ಇದೆ. ಅದನ್ನು ಕೂಡ ಹಾಕಬೇಕಾಗತ್ತೆ. ಆವಾಗ ನಿಮಗೆ ತುಂಬ ಎಫೆಕ್ಟಿವ್ ಆಗಿ ಆಗುತ್ತೆ. ನೋಡಿ, ಒಂದು ಸಾಸ್ ಪ್ಯಾನ್ ತೊಗೊಂಡಿದ್ದೀನಿ. ಅಂದರೆ ಟೀ ಕಾಫಿ ಮಾಡ್ತಿರಲ್ಲ ಆ ಪ್ಯಾನ್ ತೊಗೊಂಡಿದ್ದೀನಿ. ಇದಕ್ಕೆ 1 ಕಪ್ ಆಗೋಷ್ಟು ನಾನು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಈ ನೀರಿಗೆ ನಾವು ಆವಾಗಲೇ ಮಾಡಿಟ್ಟಂಥ ಪ್ರೀಮಿಕ್ಸ್ ಏನಿದೆ ನೋಡಿ, ಕೆಮ್ಮು ಕಫ ನೆಗಡಿ ಇದೆಲ್ಲದ್ದು ಮನೆಮದ್ದು, ಅದನ್ನು 1 ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತೀನಿ. ನೀವು ಎಷ್ಟು ಪ್ರಮಾಣದಲ್ಲಿ ಮಾಡ್ತೀರಾ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ನಾನಲ್ಲಿ 1 ಕಪ್ಪಷ್ಟು ನೀರಿಗೆ 1 ಸ್ಪೂನಷ್ಟು ಬಳಸಿದ್ದೀನಿ. ಇಷ್ಟು ಸಾಕಾಗತ್ತೆ. ಸೊ ಇದನ್ನು ನೋಡಿ, ಗ್ಯಾಸ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. 2 ರಿಂದ 3 ಕುದಿ ಬಂದು ಆದಮೇಲೆ ನೋಡಿ, ಇಲ್ಲಿ ನಾನು ಕುದೀತಾ ಇರಬೇಕಾದ್ರೇ ನಲ್ಲಿ 1 ಎಸಳು ಬೆಳ್ಳುಳ್ಳಿನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ನಾನು ಮಾಡುವಂಥ ಕ್ವಾಂಟಿಟಿ ಏನಿದೆ ಇದಕ್ಕೆ 1 ಎಸಳು ಬೆಳ್ಳುಳ್ಳಿ ಸಾಕಾಗುತ್ತೆ. ತುಂಬ ಫ್ಲೇವರ್ ಆಗಿರುತ್ತೆ. ನೋಡಿ, ಬೆಳ್ಳುಳ್ಳಿ ಜಾಸ್ತಿನೂ ಹಾಕಬಾರ್ದು. 1 ಎಸಳು ಬೆಳ್ಳುಳ್ಳಿ ಹಾಕಿದ್ರೂ ಕೂಡ ಸಾಕಾಗುತ್ತೆ. ಜಾಸ್ತಿ ಹಾಕಿದ್ರೂ ಏನು ತೊಂದರೆ ಇಲ್ಲ, ಹಾಕ್ಬೋದು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇದೇನಿದು ಬೆಳ್ಳುಳ್ಳಿ ಹಾಕಿದ್ರೆ ಫ್ಲೇವರ್ ಆಗಲ್ವಾ, ಸ್ಮೆಲ್ ಬರಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತ ಸ್ವಲ್ಪನೂ ನಿಮ್ಗೆ ಗೊತ್ತಾಗಲ್ಲ ಇದರ ಬೆಳ್ಳುಳ್ಳಿ ಹಾಕಿರೋದು ಅಂತ. ಅಷ್ಟು ಚೆನ್ನಾಗಿರುತ್ತೆ. ಹಾಗಾದರೆ ಇದನ್ನ ಹೀಗೆ ಕುಡಿಯೋದಾ ಅಂತ ನೀವು ಕೇಳ್ಬೋದು. ಹಾಗೆ ಕುಡಿಯೋಕ್ಕೆ ಆಗಲ್ಲ ಯಾರಿಗೂ ಕೂಡ. ಹಾಗಾಗಿ ಇದಕ್ಕೆ ನೀವು 2 ಆಪ್ಷನ್ ತೊಗೊಳ್ಬೋದು. ಒಂದು ಉಪ್ಪು, ಹಾಗೆ ಬೆಲ್ಲ. ಈ 2ರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡಿಕೊಂಡು ನೀವು ತೊಗೊಳ್ಬೋದು. ಸ್ವೀಟ್ ಹಾಗೆ ನೀವು ಈ ಕಷಾಯನ ಕುಡಿಯೋಕ್ಕೆ ಇಷ್ಟಪಟ್ಟರೆ ಸ್ವಲ್ಪ ಬೆಲ್ಲ ಹಾಕ್ಕೋಬೋದು. ಅಥವಾ ಉಪ್ಪಾಗಿ ಸಾಲ್ಟಿಯಾಗಿ ಕುಡಿಯೋಕ್ಕೆ ಇಷ್ಟ ಇದ್ದರೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಬೋದು. ನಾನಲ್ಲಿ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಸ್ವಲ್ಪ ಬೆಲ್ಲ ಹಾಕಿದ್ರೆ ಮಕ್ಕಳು ಕೂಡ ಕುಡಿತಾರೆ. ಪ್ರತಿ ಸತಿ ಬೆಲ್ಲವನ್ನೇ ಹಾಕ್ಕೊಂಡು ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ಈ ಉಪ್ಪನ್ನು ಕೂಡ ಹಾಕ್ಕೊಂಡು ಮಾಡ್ಕೋಬೋದು.
ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ, ಆ ಫ್ಲೇವರ್ ಎಲ್ಲರೂ ಬಿಟ್ಕೊಂಡಿದೆ ನೀರಲ್ಲಿ. ಇವಾಗ ನೋಡಿ ಮತ್ತೊಂದು ಪ್ರತಿಯೊಬ್ಬರು ಮನೆಯಲ್ಲೂ ಸುಲಭವಾಗಿ ಸಿಗುವಂಥ ತುಳಸಿ ಎಲೆ, ಒಂದೆಸಳು ತುಳಸಿ ಎಲೆನೂ ಕೂಡ ಇಲ್ಲಿ ಕಟ್ ಮಾಡಿ ಹಾಕೊಂಡ್ರೆ ಇದರಲ್ಲಿರುವಂಥ ಔಷಧಿ ಗುಣಗಳೇನಿದೆ ಅದು ಕೂಡ ನೀರಲ್ಲಿ ಬಿಟ್ಕೊಂಡು ಚೆನ್ನಾಗಿ ಕುದಿಬೇಕು. ಒಂದೆರಡು ಕುದ್ರೆ ಸಾಕು. ಇವಾಗ ನೋಡ್ತಿರೋ ಕಲರ್ ಪೂರ್ತಿ ಚೇಂಜ್ ಆಗಿದೆ ಕಷಾಯದ್ದು, ಹಾಗೆ ನೀರಿನ ಪ್ರಮಾಣ ಕೂಡ ಅರ್ಧದಷ್ಟಾಗಿದೆ, ಅಲ್ಲಿವರೆಗೂ ಕುದಿಸ್ಕೊಳ್ಬೇಕು. ಇವಾಗ ನೋಡಿ ಒಂದು ಟೀ ಕಪ್ಗೆ ನಾನು ಇದನ್ನು ಡ್ರೈನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ ಈ ಥರ ಹಾಕ್ಕೊಂಡು ಡ್ರೈನ್ ಮಾಡಿಕೊಂಡು ತೆಗೆದುಬಿಡಿ. ಅದರಲ್ಲಿರುವಂಥ ಅಂಶಗಳೆಲ್ಲವೂ ಇದರಲ್ಲಿ ಬಿಟ್ಕೊಂಡಿರುತ್ತೆ ನೀರಲ್ಲಿ. ಇದೊಂದೇನಿದೆ ನೋಡಿ, ಇದೊಂದು ಅಮೃತ ಇದ್ದಂಗೆ ನಿಮ್ಮ ಆರೋಗ್ಯಕ್ಕೆ. ಖಂಡಿತವಾಗ್ಲೂ ದಿನಕ್ಕೆ ಒಂದು ಸರಿನಾದರೂ ಇದನ್ನು ಮಾಡ್ಕೊಂಡು ಕುಡೀರಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಹಾಗೆಯೇ ಮಕ್ಕಳಿಗೆ ಇವಾಗ ಸ್ಕೂಲಿಗೆ ಕಳಿಸಿ ನಾವು ನೆಮ್ಮದಿಯಾಗಿರೋದೇ ಕಷ್ಟ ಆಗಿದೆ. ಅದಕ್ಕೋಸ್ಕರ ಮಕ್ಕಳಿಗೂ ಕೂಡ ಇದನ್ನು ಪ್ರತಿದಿನ ಒಂದು ಅರ್ಧ ಕಪ್ ಆಗೋಷ್ಟು ಮಾಡಿಕೊಡಿ. ತುಂಬಾ ಇಷ್ಟಪಟ್ಟೆ ಕುಡಿತಾರೆ, ಏನು ತೊಂದರೆ ಇಲ್ಲ, ಚೆನ್ನಾಗೇ ಇರುತ್ತೆ ಟೇಸ್ಟು. ಸೊ ಖಂಡಿತವಾಗ್ಲೂ ಇದನ್ನು ನೀವು ಕೂಡ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಥ್ಯಾಂಕ್ ಯು.